ಹೆಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸ್ನೇಹಿತರೆ, ಗಲೀಜಾಗಿರೋ ಡೋರ್ ಮ್ಯಾಟ್ಸ್ನ ತುಂಬ ಸುಲಭವಾಗಿ ವಾಷಿಂಗ್ ಮಷೀನಲ್ಲಿ ಹೇಗೆ ಕ್ಲೀನ್ ಮಾಡ್ಬೋದು ಹೇಳ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಒಂದೆರಡು ಪ್ರೋಸೆಸ್ ಇರುತ್ತೆ, ಅದನ್ನು ಮಾಡೋಣ. ಮ್ಯಾಟ್ನೆಲ್ಲ ಒದ್ರಿ ಧೂಳೆಲ್ಲ ತೆಗೆದು ಈ ಥರ ಅರ್ಧ ಬಕೆಟ್ ಬಿಸಿನೀರಲ್ಲಿ ನಾವು ಹಾಫ್ ಆನ್ ಅವರ್ ಡಿಪ್ ಮಾಡಿ ನೆನೆಯೋಕ್ಕೆ ಬಿಡೋಣ. ಸೊ ಈ ಥರ ಮಾಡೋದ್ರಿಂದ 60 to 70% ಗಲೀಜೆಲ್ಲ ಇದರೊಳಗೆ ಕಿತ್ಕೊಂಡು ಬಂದುಬಿಡುತ್ತೆ. ಸೊ ಇದನ್ನು ಹಾಗೆ ನೆನೆಯೋಕ್ಕೆ ಬಿಡೋಣ. ಈಗ ಅರ್ಧ ಗಂಟೆ ಆಗಿದೆ, ಇದನ್ನು ನಾವು ಹಿಂಡಿ ತೆಗಿಯೋಣ. ಸೊ ಅದಕ್ಕೂ ಮುಂಚೆ ಅರ್ಧ ಬಕೆಟ್ ಇನ್ನೂ ಬಿಸಿನೀರು ತೊಗೊಂಡು ಇದರೊಳಗೆ ಕೆಲವು ಐಟಮ್ ಮಿಕ್ಸ್ ಮಾಡೋಣ. ಸೊ ಅದರೊಳಗೆ ಸರ್ಫ್ ಎಕ್ಸೆಲ್ ನಾನು ಹಾಕ್ತಾಯಿದ್ದೀನಿ 1 ಸ್ಕೂಪಷ್ಟು. ಯಾವಾಗಲೂ ಒಳ್ಳೆ ಕ್ವಾಲಿಟಿದೆ ಯೂಸ್ ಮಾಡಬೇಕು. ಮತ್ತು ಬ್ಯಾಕ್ಟೀರಿಯಾ ಎಲ್ಲ ಕಿಲ್ ಮಾಡೋಕ್ಕೆ ಇದು ಆ್ಯಂಟಿಸೆಪ್ಟಿಕ್ ಲಿಕ್ವಿಡ್ ಹಾಕ್ತಾಯಿದ್ದೀನಿ, ಡೆಟೋಲ್. ಸೊ 3 ಕ್ಯಾಪ್ ಸಾಕಾಗುತ್ತೆ. ಸೊ ಇದು ಹಾಕೋದ್ರಿಂದ ನಮಗೆ ಸಮಾಧಾನ ಇರುತ್ತೆ ಮನಸ್ಸಿಗೆ. ವಾಷಿಂಗ್ ಮಷೀನಲ್ಲಿ ವಾಶ್ ಮಾಡ್ತಾಯಿದ್ದೀವಿ, ಇದೆಲ್ಲ ಹಾಕೋದ್ರಿಂದ ಗಲೀಜು ಬ್ಯಾಕ್ಟೀರಿಯಾ ಎಲ್ಲ ಹೊರಟೋಗುತ್ತೆ. ಸೊ ಇದನ್ನೆಲ್ಲ ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದಮೇಲೆ ಈ ನೆಂದಿರೋ ಮ್ಯಾಟ್ನೆಲ್ಲ ಒಂದೊಂದೇ ಹಿಂಡ್ಬಿಟ್ಟು ಇದರೊಳಗೆ ಶಿಫ್ಟ್ ಮಾಡೋಣ. ಸೊ ಈ ಥರ ಮಾಡಿ ಡಿಪ್ ಮಾಡಿ 30 to 40 ಮಿನಿಟ್ಸ್ ನಾವು ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ. ಸೊ ಗಲೀಜೆಲ್ಲ ನೋಡಿ ಎಷ್ಟು ಇಲ್ಲೇ ಬಂದುಬಿಟ್ಟಿದೆ. ಸೊ ಇದನ್ನು ಹೀಗೆ ನೆನೆಯೋಕ್ಕೆ ಬಿಡೋಣ. ಈಗ 3/4 ಅವರ್ ಆಗಿದೆ. ಇದನ್ನೆಲ್ಲ ತೆಗೆದು ನಾವು ಜಾಲಿಸಿ ಎಲ್ಲ ಹಿಂಡಿ ತಗೊಳ್ಳೋಣ ಬೇರೆ ಬಕೆಟ್ಗೆ. ಸೊ ನೋಡಿ, ಮಿಕ್ಕಿದ ಎಷ್ಟು ಗಲೀಜಿತ್ತೋ ಎಲ್ಲ ಡರ್ಟ್ ಎಲ್ಲ ಈ ಬಕೆಟಲ್ಲೇ ಬಂದುಬಿಟ್ಟಿದೆ. ಸೊ ಆಲ್ಮೋಸ್ಟ್ ಇಲ್ಲೇ ವಾಶ್ ಔಟ್ ಆಗಿದೆ. ಈಗ ನೆಕ್ಸ್ಟ್ ಪ್ರೊಸೆಸ್ ಬಂದು ವಾಷಿಂಗ್ ಮಷಿನ್ ಆಪ್ರೇಟ್ ಮಾಡೋದು. ಸೊ ಈ ಫಸ್ಟ್ ಇದರೊಳಗೆ ನಾನು ವಾಷಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ಅರ್ಧಕ್ಕಿಂತ ಕಮ್ಮಿನೇ ಬಳಸ್ತಾಯಿದ್ದೀನಿ. ಸೊ ಅರ್ಧ ಸ್ಕೂಪ್ಕಿಂತ ಕಮ್ಮಿ ಮತ್ತು 1 ಕ್ಯಾಪ್ ಅಷ್ಟು ಡೆಟೋಲ್ ಹಾಕ್ತಾಯಿದ್ದೀನಿ. ಸೊ ಈ ಹಿಂಡಿಟ್ಟಿರೋ ಮ್ಯಾಟ್ಗಳನ್ನೆಲ್ಲ ಇದಕ್ಕೆ ಹಾಕೋಣ. ಸೊ ಇಲ್ಲಿ ಮ್ಯಾಟ್ಗಳೆಲ್ಲ ಸ್ವಲ್ಪ ಸಾಫ್ಟಾಗಿರೋದು ಹಾಕಬೇಕು, ರಬ್ಬರ್ದೆಲ್ಲ ಹಾಕಕ್ಕೆ ಹೋಗಬಾರ್ದು. ಸೊ ಇಲ್ಲಿ ಆಪ್ಷನ್ಸ್ ನಿಮಗೆ ಕ್ವಿಕ್ ವಾಶ್ ಇರುತ್ತೆ ಮತ್ತು ಔಟ್ಡೋರ್ ಕೇರ್ ಇರುತ್ತೆ. ಬಟ್ ಇದೆಲ್ಲ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ನಾನು ಬಳಸೋದು ಡೈಲಿ ವಾಶ್ ಸೆಕ್ಷನು. ಸೊ ಇದರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಯಾವುದೇ ಥರ ಡ್ಯಾಮೇಜ್ ಆಗೋಲ್ಲ. ಸೊ ಕರೆಕ್ಟಾಗಿರೋ ಮ್ಯಾಟ್ಗಳನ್ನ ಇದ್ರೊಳಗೆ ವಾಶ್ ಮಾಡ್ಕೋಬೇಕು. ಸೊ ನಾನು ಆನ್ ಮಾಡ್ತಾಯಿದ್ದೀನಿ. ಸೊ ಡೈಲಿ ವಾಶ್ಗೆ ನಾನು ಇದನ್ನು ಸೆಟ್ ಮಾಡಿದ್ದೀನಿ. ಸೊ ನೋಡಿ, ಈ ಥರ ಏನು ಸೆಟ್ ಆಗಿತ್ತು ಅದ್ರ ಟೆಂಪ್ರೇಚರ್ ಆಗಲಿ, ಅದ್ರಿಂದು ಸ್ಪಿನ್ನು ಎಲ್ಲ ಕರೆಕ್ಟಾಗಿ ಹಾಗೆ ಇದೆ. ನಾನು ಯಾವುದು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಸೊ ನನ್ನ ಡೈಲಿ ವಾಷಲ್ಲೆಲ್ಲ ಹೀಗೆ ಇರುತ್ತೆ. ಸೊ ಇದೀಗ ಶುರು ಮಾಡೋಣ ನಾವು. ಸೊ ಮತ್ತೆ ಬಟನ್ನ ನಾನು ಆನ್ ಮಾಡ್ತಾಯಿದ್ದೀನಿ. ಸೊ 1 hour 5 ಮಿನಿಟ್ಸಲ್ಲಿ ತುಂಬಾ ಚೆನ್ನಾಗಿ ವಾಶ್ ಔಟ್ ಆಗಿ ಮ್ಯಾಟ್ಗಳೆಲ್ಲ ನಿಮಗೆ ತೋರಿಸ್ತೀನಿ ನಾನು ಹೇಗೆ ವಾಶ್ ಆಗಿದೆ ಅಂತ. ಸೊ ತುಂಬ ಎತ್ತಿ ಒಗೆಯುತ್ತೆ ಇದು. ಸೊ ಈ ಪ್ರೊಸೆಸ್ ನಂಗೆ ತುಂಬ ಇಷ್ಟ. ಬೇರೆದೆಲ್ಲ ನಾನು ಆಪ್ರೇಟ್ ಮಾಡಿ ನೋಡಿದೆ, ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಈ ಥರ ಮಾಡೋದ್ರಿಂದ ನೋಡಿ ಗಲೀಜೆಲ್ಲ ಸ್ಟಾರ್ಟಿಂಗಲ್ಲಿ ಕಿತ್ಕೊಂಡು ಬಂದುಬಿಡುತ್ತೆ. ಸೊ ಫುಲ್ ವಾಶ್ ಔಟ್ ಆಗಿ ವಾಷಿಂಗ್ ಮಷಿನ್ ಸ್ವಲ್ಪನೂ ಗಲೀಜಾಗಲ್ಲ. ಏನಿರುತ್ತೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ, ಯಾವುದೇ ಥರ ಬ್ಯಾಕ್ಟೀರಿಯಾ ಉಳಿಯೋದಿಲ್ಲ. ಸೊ 1 hour ಸಾಕು ಈ ಥರ ವಾಶ್ ಆಗೋಕ್ಕೆ. ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಸೊ ಈ ಮಷೀನ್ಗಳಲ್ಲಿ ನಾವು 1000 ರೂಪಾಯಿ ಖರ್ಚು ಮಾಡಿರ್ತೀವಿ. ಸೊ ಏನೂ ತಲೆನೋವಿರಲ್ಲ. ನೋಡಿ, ಮ್ಯಾಟ್ ಎಲ್ಲ ತುಂಬಾ ಚೆನ್ನಾಗಿ ವಾಶ್ ಆಗಿದೆ. ಸೊ ತೋರಿಸ್ತೀನಿ ನಿಮಗೆ. ನೋಡಿ, ಹೊಸ ಥರ ಇದೆ. ಸೊ ಇದು ನೋಡಿ ಎಷ್ಟು ಸಾಫ್ಟಾಗಿದೆ, ಒಂಚೂರು ಡ್ಯಾಮೇಜ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ಸುಮಾರು ಸಲ ನಾನು ಇದನ್ನು ವಾಶ್ ಮಾಡಿದ್ದೀನಿ. ಸೊ ಟೋಟ್ಲಿ ನ್ಯೂ ಮ್ಯಾಟ್ ಥರ ಇದೆ. ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ ಮತ್ತು ತೇವಾಂಶ ಒಂಚೂರು ಇಲ್ಲ. 95% ಡ್ರೈ ಆಗೋಗಿದೆ. ಸೊ ಈ ರೀತಿ ಎಲ್ಲ ಕ್ಲೀನ್ ಆಗಿದೆ, ಸೂಪರ್ ಕ್ಲೀನ್ ಆಗಿದೆ. ಸೊ ಎಲ್ಲ ಮ್ಯಾಟ್ಗಳು ಹೀಗೆ ಕ್ಲೀನ್ ಆಗಿದೆ, ಏನೂ ತೊಂದರೆ ಆಗಿಲ್ಲ. ಸೊ ಈ ಮ್ಯಾಟ್ಗಳನ್ನು ನಾನು ಹೀಗೆ ನೆರಳಲ್ಲೇ ಒಣಗಾಕ್ತೀನಿ, ಬಿಸಿಲು ಸಹ ತೋರಿಸಲ್ಲ, ಹಾಗೆ ಒಣಗೋಗುತ್ತೆ. ಸೊ ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ ಇದನ್ನು ಒಂದು ಸತಿ ಜಸ್ಟ್ ಪ್ಲೇನ್ ವಾಟ್ರಿಂದ ಕ್ಲೀನ್ ಮಾಡ್ಕೋತೀನಿ. ಬಟ್ ಅಲ್ಲಿ ಏನೂ ಇರಲ್ಲ, ಯಾಕಂದರೆ ಈ ಮಷೀನ್ ಆ ಥರ ಡಿಸೈನ್ ಆಗಿರುತ್ತೆ. ನೋಡಿ, ನಿಮಗೆ ತೋರಿಸ್ತೀನಿ ನಾನು. ಸೊ ಮಷೀನ್ ಡಿಸೈನಲ್ಲಿ ಇಲ್ಲಿ ಯಾವುದೇ ಥರ ಗಲೀಜಾಗಲಿ ಬ್ಯಾಕ್ಟೀರಿಯಾ ಏನೂ ಉಳಿಯಲ್ಲ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ಸೊ ತುಂಬ ನೀಟಾಗಿ ಡಿಸೈನ್ ಮಾಡಿರ್ತಾರೆ. ಆಟೋಮೆಟಿಕ್ಕಾಗಿ ಎಲ್ಲ ವಾಶ್ ಔಟ್ ಆಗಿಬಿಡುತ್ತೆ. ಸೊ ನಮಗೆ ಯಾವುದು ಟೆನ್ಷನ್ ತಗೋಬಾರ್ದು, ಏನಾರ ಜರ್ಮ್ಸ್ ಇರುತ್ತಾ, ಬ್ಯಾಕ್ಟೀರಿಯಾ ಇರುತ್ತಾ, ಸೊ ಏನೂ ಇರಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಈ ವಾಷಿಂಗ್ ಮಷಿನ್ದು ಅದೊಂದು ಬೆನಿಫಿಟ್ಟು. ಸೊ ನಾವು ಸ್ಯಾಟಿಸ್ಫೈ ಹಾಗೆ ನೆಕ್ಸ್ಟ್ ಬ್ಯಾಚ್ ವಾಶ್ ಮಾಡ್ಕೋಬೋದು, ಯಾವುದೇ ಥರ ಬಟ್ಟೆ ಆಗಲಿ.
ಸೊ ಇಲ್ಲಿ ಮುಂದೆ ರಬ್ಬರಲ್ಲಿ ಹೋಲ್ಸ್ ಕೊಟ್ಟಿರ್ತಾರೆ, ಇಲ್ಲೂ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಯಾವುದೇ ಥರ ಗಲೀಜಾಗಲಿ ಏನೂ ಉಳ್ಕೊಂಡಿಲ್ಲ, ಏನಿದ್ರೂ ಇಲ್ಲೇ ಬಂದುಬಿಡುತ್ತೆ. ಸೊ ಈ ಮಷಿನ್ದು ಇದೊಂದು ಬೆನಿಫಿಟ್ಟು. ಮತ್ತು ಮ್ಯಾಟ್ಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡೋಕ್ಕೆ ಒಂದು ಟಿಪ್ ಕೊಡ್ತೀನಿ. ನೀವು ಈ ಥರ ನಾನ್ ಸ್ಲಿಪ್ರಿ ಮ್ಯಾಟ್ಗಳನ್ನು ಬಾತ್ರೂಮ್ಗೆ, ಮನೆ ಹೊರಗಡೆ ಎಲ್ಲ ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಬಾತ್ರೂಮ್ಗೆ ಈ ಥರ ಯೂಸ್ ಮಾಡ್ತೀನಿ. ಮೇಲೊಂದು ಸಿಂಪಲ್ ಆಗಿರೋ ಮ್ಯಾಟ್ ಹಾಕಿರ್ತೀನಿ. ಸೊ ತುಂಬ ದಿನ ಬಾಳಿಕೆ ಬರುತ್ತೆ. ಹೊರಗಡೆ ಯುಟಿಲಿಟಿ ಏರಿಯಾಗೆ ಒಂದು ಮ್ಯಾಟ್ ಹಾಕ್ಕೊಳ್ಳಿ. ಮತ್ತು ನಮ್ಮ ಹೋಮ್ ಎಂಟ್ರೆನ್ಸಲ್ಲಿ ಈ ಥರ ಮ್ಯಾಟ್ ಹಾಕಿದ್ದೀನಿ. ಅಂಗಡಿ ಮುಂಗಟ್ಟುಗಳ ಮುಂದೆ ನೀವು ಈ ಥರ ಮ್ಯಾಟ್ ನೋಡಿರ್ತೀರ. ಸೊ ಏನೇ ಕಲ್ಲು ಮಣ್ಣು ಇದ್ರೂ ಇಲ್ಲೇ ಉದುರೋಗುತ್ತೆ. ನೆಕ್ಸ್ಟ್ ಎಂಟ್ರ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಮತ್ತೆ ಈ ಥರ ನಾನ್ ಸ್ಲಿಪ್ರಿ ಮ್ಯಾಟ್ ಹಾಕಿದ್ದೀನಿ. ಇಲ್ಲೂ ಧೂಳೆಲ್ಲ ಹೊಟ್ಟೋಗುತ್ತೆ. ಮತ್ತು ಎಂಟ್ರ್ ಮಾಡಬೇಕಾದ್ರೆ ಈ ಥರ ರಫ್ ಆ್ಯಂಡ್ ಟಫ್ ಮ್ಯಾಟ್ ಇದೆ. ಸೊ ಏನೇ ಡಸ್ಟ್ ಇದ್ದರೂ ಇಲ್ಲೇ ಉಳ್ಕೊಳ್ಳುತ್ತೆ, ಮನೆಯೊಳಗೆ ಅಷ್ಟು ಎಂಟರ್ ಆಗಲ್ಲ. ಸೊ ಮ್ಯಾಟ್ಗಳೆಲ್ಲ ನೀಟಾಗಿರುತ್ತೆ. ಒಂದು ತಿಂಗಳಾದರೂ ಅದನ್ನು ವಾಶ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನಾನು ಈ ಥರ ಎಲ್ಲ ಮ್ಯಾಟ್ಗಳು ಮೇಂಟೈನ್ ಮಾಡ್ತೀನಿ. ನೆಕ್ಸ್ಟ್ ಒಂದು ನೋಡಿ, ನನ್ನ ಕಿಚನ್ ಮ್ಯಾಟ್ ಇದು ಎಷ್ಟು ಲೈಟ್ ಕಲರ್ ಇದೆ. ಇದನ್ನು ಸಹ ನಾನು ಎಷ್ಟು ಸಲ ವಾಶ್ ಮಾಡಿದ್ದೀನಿ, ಆದರೆ ಒಂದು ಸ್ವಲ್ಪನೂ ಏನೂ ಆಗಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಆಗಿದೆ. ಇದ್ರ ಕಲರ್ ಸಹ ಡ್ಯಾಮೇಜ್ ಆಗಿಲ್ಲ. ಮತ್ತು ಸ್ಪೆಷಲ್ ಒಕೇಶನ್ಗೆ ನಾನು ಈ ಥರ ಎಲ್ಲ ಮ್ಯಾಟ್ಗಳು ಇಟ್ಕೊಂಡಿರ್ತೀನಿ. ಸೊ ನಾವು ಸ್ವಲ್ಪ ಜಾಸ್ತಿನೇ ಮ್ಯಾಟ್ಗಳು ಇಟ್ಕೊಂಡು ಬಳಸ್ಕೊಂಡ್ರೆ ನಮಗೆ ತುಂಬ ಸಮಯ ಬಾಳಿಕೆ ಬರುತ್ತೆ ಮತ್ತು ವೇಸ್ಟೇಜ್ ಇನ್ನೂ ಆಗಲ್ಲ. ಮತ್ತು ಈ ದಪ್ತರ ಮ್ಯಾಟ್ ಇದನ್ನು ವಾಶ್ ಮಾಡೋಕ್ಕೆ ಆಗಲ್ಲ ವಾಷಿಂಗ್ ಮಷೀನಲ್ಲಿ. ಬಟ್ ನಾನು ಈ ಥರ ನೋಡಿ, ನಾನು ಬೆಡ್ರೂಮ್ಗೆ ಹಾಕ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿದೆ. ಇದನ್ನು ಜಸ್ಟ್ ಡಸ್ಟ್ ಮಾಡಿ ಬಿಸಿಲು ತೋರಿಸಿದ್ರೆ ಸಾಕು, ವರ್ಷಾನುಗಟ್ಟಲೆ ಮೇಂಟೈನ್ ಮಾಡ್ಬೋದು ನಾವು. ಸೊ ಈ ಮ್ಯಾಟ್ಗಳನ್ನು ನಾನು ಹೀಗೆ ಯುಟಿಲಿಟಿ ಏರಿಯಾದಲ್ಲಿ ಒಣಗಾಕಿದ್ದೀನಿ. ಯಾವುದೇ ಬಿಸಿಲೂ ತೋರಿಸಿಲ್ಲ. ಸೊ ಯಾವುದು ಸ್ಮೆಲ್ ಇಲ್ಲ, ಇದರೊಳಗೆ ತೇವಾಂಶ ಇಲ್ಲ. ಆಲ್ಮೋಸ್ಟ್ ಮಷೀನಲ್ಲಿ ಡ್ರೈ ಆಗೋಗಿರುತ್ತೆ. ಸೊ ಇದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ನನಗೆ. ಸೊ ಮ್ಯಾಟ್ ಎಲ್ಲ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ, ಯಾವುದು ಹೆಡ್ಡೇಕ್ ಇರಲ್ಲ. ಸೊ ಈ ರೀತಿ ನಾನು ನನ್ನ ಮ್ಯಾಟ್ಗಳನ್ನು ವಾಶ್ ಮಾಡ್ಕೋತೀನಿ. ನೋಡಿ ಎಷ್ಟು ಡೆಲಿಕೇಟ್ ಇದೆ, ಬಟ್ ತುಂಬ ಚೆನ್ನಾಗಿ ವಾಶ್ ಆಗಿದೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರಲ್ಲಿ ಇದನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ ನಮಸ್ಕಾರಗಳು, ಧನ್ಯವಾದಗಳು, ಥ್ಯಾಂಕ್ ಯು.